ಒಂದಲ್ಲ ಒಂದು ಎಡ್ವರ್ಟ್ ಮಾಡಿಕೊಂಡು ಬಿಬಿಎಂಪಿ ಸದಾ ಸುದ್ದಿಯಲ್ಲಿರುತ್ತೆ. ಈಗ ಬೆಂಗಳೂರಲ್ಲಿ ನೆಡಬೇಕಾದಂತಹ ಗಿಡಗಳನ್ನ ಪಕ್ಕದ ಜಿಲ್ಲೆಯಲ್ಲಿ ನೆಡಲು ಪಾಲಿಕೆ ಮುಂದಾಗಿದೆ. ಇದಕ್ಕೆ ಟೆಂಡರ್ ಕೂಡ ಕರೆದಿದೆ. ಅಷ್ಟಕ್ಕೂ ಬಿಬಿಎಂಪಿಯ ಹೊಸ ಟೆಂಡರ್ ಕಥೆ ಏನು ಗೊತ್ತಾ? ಎಲ್ಲಿದೆ ನೋಡಿ. ಗ್ರೀನ್ ಸಿಟಿ ಹೆಸರಲ್ಲಿ ಬಿಬಿಎಂಪಿ ಅಧಿಕಾರಿಗಳ ಎಡವಟ್ಟು. ಬೆಂಗಳೂರಲ್ಲಿ ಕತ್ತರಿಸಿ ಪಕ್ಕದ ಜಿಲ್ಲೆಗೆ ಗಿಡ ನೆಡ್ತಾರಂತೆ. ಬಿಬಿಎಂಪಿ ಅಧಿಕಾರಿಗಳು ಗ್ರೀನ್ ಸಿಟಿ ಹೆಸರಲ್ಲಿ ಗಿಡ ನೆಡೋದಿಕ್ಕೆ ಅಂತ 24 ಕೋಟಿ ರೂಪಾಯಿಗಳ ಟೆಂಡರ್ ಕರೆದಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಮೆಟ್ರೋ ಕಾಮಗಾರಿ, ರಸ್ತೆ ಅಗಲೀಕರಣ ಅಂತ ಸಾವಿರಾರು ಮರಗಳನ್ನು ಕಡಿಯಲಾಗಿದೆ. ಕೋರ್ಟ್ ಆದೇಶ ಪ್ರಕಾರ ಅಭಿವೃದ್ಧಿ ಹೆಸರಲ್ಲಿ ಪಾಲಿಕೆ ಕಡಿದ ಒಂದೊಂದು ಮರಕ್ಕೆ ಬದಲಿಯಾಗಿ 10 ಗಿಡ ನೆಟ್ಟು ಪೋಷಿಸಬೇಕು. ಆದರೆ ಬಿಬಿಎಂಪಿ ಬೆಂಗಳೂರಲ್ಲಿ ಮರ ಕಡಿದು ತುಮಕೂರು ಬಳಿ ಬದಲಿಗೆ ಗಿಡ ನೆಡಲು ಮುಂದಾಗ್ತಿದೆ. ಕಾಂಪೆನ್ಸೇಟ್ ಮಾಡೋಕ್ಕೆ ಮಾಡಬೇಕಾಗಿರ್ತಕ್ಕಂಥ ಏನು ಪ್ಲಾಂಟೇಷನ್ ಇರುತ್ತೆ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಇದು ಟೆಂಡರ್ ಕರೆದಿರೋದಿದೆ. ಸೊ ಆ ಕಾರ್ಪೊರೇಷನ್ಸಿಂದ ಏನು ಅಮೌಂಟ್ ಡಿಪಾಸಿಟ್ ಆಗಿರುತ್ತದೆ ಅದರ ಅಂಗವಾಗಿ ಮತ್ತು ಅದರ ವಾಟ್ ಯು ಕ್ಯಾನ್ ಸೇ ಕಂಪೆನ್ಸೇಟ್ರಿ ಎಕ್ಸಿಕ್ಯೂಷನ್ಗೆ ಕರೆದಿರೋ ಟೆಂಡರ್ ಇದೆ. ಸೊ ದ್ಯಾಟ್ ಈಸ್ ದಿ ನಮ್ಮದು ಎಸ್ ಆರ್ ಅವೈಲೇಬಲ್ ಇರುವಂಥದ್ದು. ಅದಕ್ಕೆ ಗಿಡ ನೆಡೋದ್ರ ಜೊತೆಗೆ ಆ ಲೈಫ್ ಸರಿಯಾಗಿ ಹೋಲ್ಡ್ ಮಾಡೋ ತನಕ ಅದು ಗವರ್ಮೆಂಟ್ದೇ ರೇಟ್ ಇದೆ. ಆ ರೇಟ್ ಪ್ರಕಾರನೇ ಕರೆದಿರೋದು. ಆ ರೇಟಲ್ಲಿ ಏನು ಅಡಿಷನ್ ಮಾಡಿ ಕರೆದಿರೋದು ಟೆಂಡರ್ ಅಲ್ಲ ಇದು. ಬೆಂಗಳೂರಲ್ಲಿ ಕಡಿಯಲಾದ ಮರಗಳ ಬದಲಿಗೆ ತುಮಕೂರು ರಸ್ತೆಯ ದಾಬಸ್ಪೇಟೆಯಲ್ಲಿ ಗಿಡ ನೆಡೋದಕ್ಕೆ ಬಿಬಿಎಂಪಿ ಮುಂದಾಗ್ತಿದೆ. ಅದಕ್ಕೆ ಬಿಬಿಎಂಪಿ ಟೆಂಡರ್ ಕೂಡ ಕರೆದಿದೆ. ಬರೋಬ್ಬರಿ 24 ಕೋಟಿ ಮೊತ್ತದ ಟೆಂಡರ್ ಕೋಟ್ ಮಾಡಿದೆ. ಬೆಂಗಳೂರಲ್ಲಿ ಮರ ಕಡಿದು ಪಕ್ಕದ ಜಿಲ್ಲೆಗಳಲ್ಲಿ ಮರ ನೆಟ್ಟರೆ ಏನ್ ಪ್ರಯೋಜನ ಅನ್ನುವ ಪ್ರಶ್ನೆಯನ್ನ ಮಾಡುವಂತಾಗಿದೆ. ಅಸಲಿಗೆ ಬೆಂಗಳೂರಲ್ಲಿ ನೆಡಬೇಕಿರುವ ಗಿಡಗಳನ್ನ ಪಾಲಿಕೆ ವ್ಯಾಪ್ತಿಯಿಂದ ಹೊರಗೆ ನೆಡ್ತಿರೋದು ಒಂದು ಪ್ರಮಾದ. ಆದರೆ ಇದಕ್ಕಂತಾನೆ ಪಾಲಿಕೆ ವೆಚ್ಚ ಮಾಡ್ತಿರುವ ಮೊತ್ತವೂ ಕೂಡ ಅನುಮಾನ ಹುಟ್ಟಿಸ್ತಿದೆ. ಅಸಲಿಗೆ ಪಾಲಿಕೆ 1 ಲಕ್ಷ ಗಿಡ ನೆಡಬೇಕು. ಈ ಪೈಕಿ 10,600 ಗಿಡಗಳನ್ನು ದಾಬಸ್ಪೇಟೆಯ ಹೈವೇ ಬಳಿ ನೆಡುವುದಕ್ಕೆ ಪಾಲಿಕೆ ಮುಂದಾಗಿದೆ. ಇದರ ವೆಚ್ಚ ಬರೋಬ್ಬರಿ 3 ಕೋಟಿ 40 ಲಕ್ಷ ಆಗಲಿದೆ. ಅಲ್ಲದೆ ಪ್ರತಿ ಗಿಡಕ್ಕೆ 3,100 ರೂಪಾಯಿ ಹಣವನ್ನ ಪಾಲಿಕೆ ನಿರ್ವಹಣೆಗೆ ಅಂತ ನಿಗದಿ ಮಾಡಿದೆ. ದಾಬಸ್ಪೇಟೆಯಿಂದ ದೊಡ್ಡಬೆಳವಂಗ್ಲ ರೋಡ್, ಅದು ಬೆಂಗಳೂರು ನಗರದಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ರಸ್ತೆ ಬದಿಗಳಲ್ಲಿ 11,000 ಗಿಡಗಳನ್ನು ಪ್ರತಿ ಗಿಡಕ್ಕೆ 3,100 ರೂಪಾಯಿಗಳ ವೆಚ್ಚದಲ್ಲಿ, ಅಂದರೆ ಸುಮಾರು 3,40,00,000 ರೂಪಾಯಿಗಳ ವೆಚ್ಚದಲ್ಲಿ ಈ ರಸ್ತೆ ಬದಿ ಮರಗಳನ್ನು ನೆಡ್ತಕ್ಕಂತಹ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ. ಜಿಲ್ಲಾ ಪಂಚಾಯಿತಿಯ ಒಂದು ಏನು ಅವರ ಜಾಗದಲ್ಲಿ ನೀವು ಮಾಡ್ತಾ ಇರತಕ್ಕಂಥದ್ದು ಸಂಪೂರ್ಣ ತಪ್ಪು. ಇದನ್ನು ನಾವು ವಿರೋಧಿಸ್ತೇವೆ. ಬಿಬಿಎಂಪಿ ಜಾರಿ ಮಾಡಲು ಹೊರಟಿರುವ ಗ್ರೀನ್ ಸಿಟಿ ಯೋಜನೆ ಅಡಿಯಲ್ಲಿ ಒಟ್ಟು 1 ಲಕ್ಷ ಗಿಡ ಪಾಲಿಕೆ ನೆಡಲಿದೆ. ಇದಕ್ಕೆ ಒಟ್ಟಾರೆ 24 ಕೋಟಿ ರೂಪಾಯಿ ವೆಚ್ಚ ಮಾಡುತ್ತಿದೆ. 1 ಲಕ್ಷ ಗಿಡ ನೆಟ್ಟು 3 ವರ್ಷ ಪೋಷಣೆ ಮಾಡೋದಕ್ಕೆ ಇಷ್ಟೊಂದು ಮೊತ್ತ ಖರ್ಚು ಮಾಡ್ತಿರೋದು ಯಾಕೆ ಅನ್ನುವ ಪ್ರಶ್ನೆಗೆ ಬಿಬಿಎಂಪಿ ಅಧಿಕಾರಿಗಳು ಉತ್ತರಿಸಬೇಕಿದೆ. ಆಶಿಕ್ ಮುಲ್ಕಿ, News 18, ಬೆಂಗಳೂರು. ಇವಿಷ್ಟು ನಮ್ಮ ಬೆಂಗಳೂರಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News 18. ಜಾಲ ನಮ್ಮದು, ಬಲ ನಿಮ್ಮದು. ಸಿಲಿಕಾನ್ ಸಿಟಿಯಲ್ಲಿ ಮಳೆ ಬಂದಾಗ ಮರಗಳು ಬಿದ್ದು ಅನಾಹುತಗಳು ಸಂಭವಿಸೋದನ್ನ ನಾವು ನೋಡಿದ್ದೀವಿ. ಆದ್ರೆ ಮಳೆಗಾಲಕ್ಕೆ ನಾವು ಸಿದ್ಧರಾಗಿರ್ತೀವಿ ಅನ್ನೋ ಪಾಲಿಕೆ ಮಾತ್ರ ಒಣ ಮರಗಳು ಹಾಗೂ ಕೊಂಬೆಗಳನ್ನ ಕಡಿಯೋದಕ್ಕೆ ಮುಂದಾಗ್ತಿಲ್ಲ. ಈ ರಸ್ತೆಯಲ್ಲಿ ಜನ ಓಡಾಡೋದಕ್ಕೆ ಭಯ ಪಡುವಂತಾಗಿದೆ. ಯಾವುದು ಆ ರಸ್ತೆ ನೋಡಿ. ಸಿಲಿಕಾನ್ ಸಿಟಿಯಲ್ಲಿ ಕಳೆದ ತಿಂಗಳು ಸುರಿದ ಭಾರೀ ಮಳೆಯಿಂದ ನಗರದಲ್ಲಿ 500ಕ್ಕೂ ಹೆಚ್ಚು ಮರಗಳು ಹಾಗೂ ಅದರ ಕೊಂಬೆಗಳು ಬಿದ್ದು ಅವಾಂತರವೇ ಸೃಷ್ಟಿಯಾಗಿತ್ತು. ಹೀಗಿರುವಾಗ ಪಾಲಿಕೆಯಿಂದ ಒಣಗಿದ ಮರಗಳನ್ನ ಕತ್ತರಿಸಬೇಕು. ಆದರೆ ಆ ಕೆಲಸವನ್ನ ಮಾಡೋದಕ್ಕೆ ಪಾಲಿಕೆ ಮುಂದಾಗಿಲ್ಲ. ಪ್ಯಾಲೇಸ್ ಗುಟ್ಟಹಳ್ಳಿಯ ಬಸ್ ನಿಲ್ದಾಣಕ್ಕೆ ಬರೋ ರಸ್ತೆಯಲ್ಲಿ ಸುಮಾರು 20ಕ್ಕೂ ಹೆಚ್ಚು ಮರಗಳಿವೆ. ಇವೆಲ್ಲವೂ ಕೂಡ ಸುಮಾರು 50 ವರ್ಷಗಳಿಗೂ ಹೆಚ್ಚು ಹಳೆಯ ಮರಗಳಾಗಿವೆ. ಇಲ್ಲಿ ಕಳೆದ ಬಾರಿ ದೊಡ್ಡ ಮರ ಬಿದ್ದು ಕಾಂಪೌಂಡ್ ಬಿದ್ದು ಹೋಗಿತ್ತು. ಈ ಬಾರಿ ಕೂಡ ಮರದ ಕೊಂಬೆಗಳು ಬಿದ್ದಿದ್ದವು. ಆದರೆ ಮಳೆ ಇಲ್ಲದ ಹೊತ್ತಿನಲ್ಲೂ ಕೂಡ ನೋಡೋದಕ್ಕೆ ಚೆನ್ನಾಗಿರೋ ಮರ ಕೂಡ ಬಿದ್ದಿದೆ. ಬುಡ ಸಮೇತ ರಸ್ತೆಗೆ ಬಿದ್ದಿದ್ರಿಂದ ಡಾಂಬರ್ ಕೂಡ ಕಿತ್ತು ಬಂದಿದೆ. ಮೆಜೆಸ್ಟಿಕ್, ವಿಧಾನಸೌಧ, ಕೆಆರ್ ಮಾರ್ಕೆಟ್ ಸೇರಿದಂತೆ ಅನೇಕ ಕಡೆಗಳಿಗೆ ತೆರಳಲು ಜನರು ಬಸ್ ನಿಲ್ದಾಣಕ್ಕೆ ಬರ್ತಾರೆ. ಫುಟ್ಪಾತ್ ಮೇಲೆ ಜನರು ಬರುವಾಗ ಮರಗಳು ಬೀಳುವ ಭೀತಿಯಲ್ಲಿ ಜನ ಓಡಾಡುವಂತಾಗಿದೆ.
ಯಾವ ಸಮಯದಲ್ಲಾದರೂ ಕೂಡ ಮರ ಬಿದ್ದು ಹೋಗಬಹುದು ಎಂದು ಜೀವ ಕೈಯಲ್ಲಿ ಹಿಡಿದು ಓಡಾಡುವಂತಾಗಿದೆ. ಕ್ಲೀನ್ ಇರಲ್ಲ ಮತ್ತೆ ಮರ ಎಲ್ಲ ರಸ್ತೆ ಎಲ್ಲ ಜನ ಹೋಗ್ತಾರಲ್ಲ ಅವಾಗೆಲ್ಲ ಮರ ಎಲ್ಲ ಬಿದ್ದು ಹೋದ್ರೆ ಭಾರಿ ತೊಂದರೆ ಆಗ್ತಾರೆ ಜನಕ್ಕೆ ಮೇಡಮ್. ಅದಕ್ಕೋಸ್ಕರ ಮೇಡಮ್ ಯಾಕಂದ್ರೆ ನಾವು ಅಲ್ಲ ಕ್ಲೀನ್ ಇದ್ರೆ ನಮ್ಗೆ ಓಡೋದು ಚೆನ್ನಾಗಿದೆ. ಯಾಕಂದ್ರೆ ಮೇನ್ ರೋಡ್ ಇದು ಜನ ಅಲ್ಲ ಹೋಗ್ತಾರೆ ರೋಡ್ ಬರ್ತಾರೆ ಹೋಗ್ತಾರೆ ಮೇಡಮ್. ಯಾಕಂದ್ರೆ ನಾವು ನಡ್ಕೊಂಡು ಹೋಗಿ ಬರ್ತೇವೆ ಇಲ್ಲಿ. ಯಾಕಂದ್ರೆ ನಮಗೂ ತೊಂದರೆ ಆಗುತ್ತೆ ಮೇಡಮ್. ಯಾಕಂದ್ರೆ ಯಾವಾಗ ಮೇಲೆ ಬಿದ್ದು ಹೋಗ್ತಾ ಏನು ಗೊತ್ತಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮರ ಎಲ್ಲ ಅಲ್ಲಿ ಬಿದ್ದು ಟೈಮಲ್ಲಿ ಕರೆಕ್ಟಾಗಿ ಕಟ್ ಮಾಡಿಬಿಟ್ಟು ಕ್ಲೀನ್ ನೋಡಿದ್ರೆ ನಮ್ಗೆ ಚೆನ್ನಾಗುತ್ತೆ. ಒಟ್ಟಿನಲ್ಲಿ ಈ ರೀತಿ ಮರಗಳು ಯಾವತ್ತಿದ್ರೂ ಕೂಡ ಡೇಂಜರಸ್. ಹೀಗಿರುವಾಗ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಒಣಗಿದ ಮರ ಹಾಗೂ ಕೊಂಬೆಗಳನ್ನು ಕತ್ತರಿಸಬೇಕಿದೆ. ಇಲ್ಲವಾದರೆ ಮುಂದಾಗುವ ಅನಾಹುತಗಳಿಗೆ ಪಾಲಿಕೆಯೇ ಹೊಣೆಯಾಗಬೇಕಿದೆ. ಹಂಸಶ್ಯಾಮಲಾ, ನ್ಯೂಸ್ 18, ಬೆಂಗಳೂರು.